ಕುಲಗೆಟ್ಟರೆ ಕೆಡಬಹುದಲ್ಲದೆ ಛಲಗೆಡಬಾರದು ಛಲಗೆಟ್ಟರೆ ಕೆಡಬಹುದಲ್ಲದೆ ಆಯತ ಕೆಡಬಾರದು ಆಯತ ಕೆಟ್ಟರೆ ಕೆಡಬಹುದಲ್ಲದೆ ಸ್ವಾಯತ ಕೆಡಬಾರದಯ್ಯ ಎಲೆ ಕೂಡಲ ಸಂಗಮ ದೇವಯ್ಯ ಮುನ್ನ ಮುಟ್ಟಿತ್ತೇ ಮುಟ್ಟಿತ್ತು ಇನ್ನು ಮುಟ್ಟಿದೆನಾದರೆ ನಿಮ್ಮ ರಾಣಿವಾಸದಾಣೆ ತಪ್ಪು ಮಾಡುವುದು ಸಹಜಾದಿ ಸಹಜ ಆದರೆ ತಪ್ಪಾಗಿ ಹೋಯಿತು ಎಲ್ಲವೂ ಆಗೇ ಹೋಯಿತು ಎಂದು ಚಿಂತಿಸುತ್ತಾ ಕೂರುವುದು ಮಾಡಿದ ತಪ್ಪಿಗಿಂತಲೂ ದೊಡ್ಡ ತಪ್ಪು ಆದ ತಪ್ಪನ್ನು ಹೇಗೆ ಸರಿಪಡಿಸಬೇಕು ಎಂಬ ಚಿಂತನೆ ಇರಬೇಕು ವಿನಃ ಚಿಂತೆ ಇರಬಾರದು ಅವರು ಮೊದಲ ಪ್ರಯತ್ನದಲ್ಲೇ ಗೆಲುವು ಸಾಧಿಸಿದ್ದಾರೆ ಎಂದು ಹೇಳುವವರಿಗೆ ಅವರ ಜೊತೆ ಈಗಿರುವ ಗೆಲುವು ಮಾತ್ರ ಕಾಣಿಸುತ್ತದೆ ವಿನಃ ಅವರ ಹಿಂದೆ ಅದಕ್ಕೆ ಪಟ್ಟ ಶ್ರಮ ಸವೆಸದ ಹಾದಿ ಕಾಣಿಸುವುದು ಆ ಶ್ರಮವನ್ನು ಹಾದಿಯನ್ನು ನೀನು ಅನುಸರಿಸಿದರೆ ಗೆಲುವು ನಿನಗೂ ಸಿಗುತ್ತದೆ ಯಶಸ್ಸೇ ಅಂತಿಮವಲ್ಲ ಸೋಲು ಮಾರಕವಲ್ಲ ಮುಂದುವರಿಯುವ ಧೈರ್ಯವೇ ಪೂರಕ ಅಜ್ಞಾನಿಯಾಗು ಆತ್ಮವಿಶ್ವಾಸಿಯಾಗು ಆಗ ಯಶಸ್ಸು ಕಟ್ಟಿತ್ತ ಬುತ್ತಿ ಅಜ್ಞಾನಿಯಾಗು ಎಂದರೆ ನಿರಂತರ ಜ್ಞಾನದ ಹುಡುಕಾಟದಲ್ಲೇ ಇರುವ ಅಜ್ಞಾನಿಯಾಗು ಎಂದರ್ಥ ಇದೇ ಈ ವಚನದ ಭಾವನೆ